ಧರ್ಮರಾಜ, ಅಲೇ ಧರ್ಮರಾಜ. ಯಾರು? ಓ ನೀವಾ? ಎಸ್ ಸರೋಜಾ, ಎಸ್ ನಾನೇ. ಈ ಊರಿನ ಆಗರ್ಭ ಶ್ರೀಮಂತ ಸಾಹುಕಾರ ನಂಜೇಗೌಡ. ನೋಡಿ, ಅವರು ಹೊರಗಡೆ ಹೋಗಿದ್ದಾರೆ. ಬನ್ನಿ ಗೌಡ್ರೆ, ಕುಳಿತುಕೊಂಡು ಮಾತನಾಡಿ. ಕುಳಿತುಕೊಂಡು ಮಾತನಾಡಲಿಕ್ಕೆ ಬಂದಿಲ್ಲ ಸರೋಜಾ, ಮಾತನಾಡಲಿಕ್ಕೆ ಬಂದಿಲ್ಲ. ನೀ ಒಪ್ಪಿದರೆ ನಿನ್ನನ್ನು ಮಂಚದ ಮೇಲೆ ಮಲಗಿಸಿ ರೋಮಾಂಚನಕಾರಿಯಾಗಿ ಮಾತನಾಡಬೇಕೆಂಬುದೇ ನನ್ನ ಆಸೆ. ಅಂದರೆ ನಿಮ್ಮ ಮಾತಿನ ಅರ್ಥ? ಅರ್ಥವಿಲ್ಲದೆ ವ್ಯರ್ಥ ಮಾತನಾಡುವುದಿಲ್ಲ ಈ ಸಾಹುಕಾರ. ಅಸಾಧ್ಯವಿಲ್ಲದ ಈ ಮನೆಯಲ್ಲಿ ಅಸಾಧ್ಯವಿಲ್ಲದೆ ಗೆದ್ದಲು ಉಳಿದಂತೆ ಬಂದು ನಿನ್ನೊಂದಿಗೆ ಪ್ರೀತಿ ಅರಮನೆ ಕಟ್ಟಬೇಕೆಂಬ ಈ ಖಳನಾಯಕನ ಅರ್ಥ ನಿನಗೆ ತಿಳಿಯದಿದ್ದರೆ ಇಷ್ಟೊಂದು ಅಂದ ತುಂಬಿ ನೀ ಈ ಭೂಲೋಕದಲ್ಲಿ ಹೆಣ್ಣಾಗಿ ಹುಟ್ಟಿದ್ದೇ ವ್ಯರ್ಥ. ನನ್ನ ಪ್ರೀತಿಯ ಅರಮನೆ ಗೆದ್ದ ಹುಳು ನೀನಾದ್ರೆ ನಿನ್ನನ್ನು ಕೊಚ್ಚಿ ತಿನ್ನುವ ಗಂಡ ಸರ್ಪವಾಗಿ ನನ್ನ ಗಂಡ ಬಂದೆ ಬರ್ತಾನೆ ಕಣೋ, ಬಂದೆ ಬರ್ತಾನೆ ಅಂತ. ಗಂಡ ಅವನೇ ಷಂಡ. ಇಡೀ ಬ್ರಹ್ಮಾಂಡಕ್ಕೆ ನಾನೇ ಪುಂಡ ಪ್ರಚಂಡನಾಗಿರುವ ನಿನ್ನ ಗಂಡನ ರುಂಡ ಕತ್ತರಿಸಿ ನಿನ್ನಂತ ಗರತೇರಿಗೆ ನಾ ಮಿಂಡನಾಗದಿದ್ದರೆ ನನ್ನ ಹೆಸರು ನರವ್ಯಾಘ್ರ ನಂಜೇಗೌಡನೇ ಅಲ್ಲ. ನಿಜ, 1000 ಮಂದಿಯ ನಡುವೆ ಸಪ್ತಪದಿ ತುಳಿದು ನನ್ನ ಕೊರಳಿಗೆ ತಾಳಿ ಕಟ್ಟಿದ ನನ್ನ ಗಂಡನಿರುವಾಗ ನಾನೇ ಮಿಂಡನಂತ ಮುಂದೆ ಬಂದಿದ್ದೆ. ಆದ್ರೆ ನನ್ನ ಗಂಡ ಗಜೇಂದ್ರ ನಿನ್ನ ರೋಟವನ್ನೇ ಹಾರಿಸುತ್ತಾನೆ. ಬಲು ಎಚ್ಚರ ಎಚ್ಚರ ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚು ನಿರ್ಗತಿಕ ಹೆಣ್ಣೆ. ರುಂಡ ಹಾರಿಸಲು ಬಂದ ನಿನ್ನ ಗಂಡನಿಗೆ ಗುಂಡು ಹಾರಿಸುವ ಗಂಡುಗಲಿನ ಸುಮ್ಮನೆ ನನ್ನ ಒಳಗೆ ಸುಖ ನೀಡಬಾರೇ ಚಲುವೆ. ಕೈ ಬಿಡೋ ಮದಾಂತ. ನಿನ್ನಂತವನಿಗೆ ಸುಖ ಕೊಡಲು ನಾನೇನು ಓಡಿ ಬರಲಿ ನೀತಿಗೆಟ್ಟ ಹೆಣ್ಣಲ್ಲ. ಸುಮ್ಮನೆ ಹೊರಟೋಗ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಸರೋಜಾ, ಹೊರಟು ಹೋಗಲು ಬಂದಿಲ್ಲ. ಈ ನನ್ನ ಕಣ್ಣೋಟದಲ್ಲಿ ಕಂಗೊಳಿಸುತ್ತಿರುವ ಈ ನಿನ್ನ ಅಂದ ಚಂದ, ನಿನ್ನ ರೂಪವನ್ನು ಮೆಚ್ಚಿ ಇಂದು ನಿನ್ನ ಶೀಲದ ಬುತ್ತಿಯನ್ನು ಬಿಚ್ಚಿ ಅದನ್ನು ಕಚ್ಚಿ ಸವಿದು ಹೋಗಲು ಬಂದಿದ್ದಾನೆ ಈ ಶರವೇಗದ ಸರದಾರ. ಹಿಂದೆ ದ್ರೌಪದಿಯನ್ನು ಕೆಣಕಿದ ಕೀಚಕನ ಗತಿ ಏನಾಯ್ತಂತ ನೆನಪಿಸ್ಕೋ ನೀನು. ಏನು ಅರಿಯದ ಭಾನುಮತಿಯ ಮೇಲೆ ಮನಸ್ಸು ಮಾಡಿದ ಆ ಭಸ್ಮಾಸುರನ ಕತೆ ಏನಾಯ್ತಂತ ನೆನಪಿಸ್ಕೋ ನೀನು. ತಪ್ಪಿ ತಪ್ಪಿ ಗಂಡುಳ ಗರ್ತಿ ಬುತ್ತಿಯನ್ನು ಬಿಚ್ಚಿ ತೀರುತ್ತೇನಂತ ಮುಂದೆ ಬಂದಿದ್ದೆ. ಆದ್ರೆ ನಿಂತ ಜಾಗದಲ್ಲೇ ನಿನ್ನನ್ನು ತುಂಡು ತುಂಡಾಗಿ ಕೊಚ್ಚಿ ಹಾಕುತ್ತಾರೆ ಇದೇ ಸಮಾಜದ ವೀರ ಘರತಿಯರು. ಗರತಿ ನಿಜ ಗರತಿ ಹೆಣ್ಣೆ. ಗರತಿ ಧರ್ಮ ಒಂದು ಗರ್ವದಿಂದ ಬೊಗಳೋ ಹುಚ್ಚು ಹೆಣ್ಣೆ. ನಿನಗೇನು ತಿಳಿದಿತ್ತು ಈ ಗರತಿ ಧರ್ಮದ ಗರ್ವತ್ತು? ಒಂದು ಬಾರಿ ತೊಳೆದು ಬಿಡುವೆ, ಚಿತ್ತಗೊಟ್ಟು ಕೇಳು. ಕಾರ್ ಮೋಡಗಳ ಮಧ್ಯೆ ಕೋಲ್ಮಿಂಚಿನ ಚಕಮಕಿಯಂತೆ ಕಾಡು ಕಂದರ ಗಿರಿಗಳ ಮಧ್ಯದಲ್ಲಿ ಅಡಗಿ ಕುಳಿತಿರುವ ಕಾಡು ಪ್ರಾಣಿಗಳ ಅವಸ್ಥೆಯಾಗಿದೆ ಈ ನಿನ್ನ ಹರಕು ಬಟ್ಟೆಯ ಗರತಿಯರ ಬಾಳು. ನಿತ್ಯ ನಮ್ಮಂತ ಶ್ರೀಮಂತರು ಕಾಸು ಬಿಸಾಕಿದರೆ ಸಾಕು, ರಘು ಹಾಸುವ ಸತಿ ಸುಮಂಗಲೇರೇ ಹೆಚ್ಚು. ಸಾಕ ಇನ್ನೂ ಬೇಕಾ? ಮಾವನೊಬ್ಬ ಮರ್ಯಾದಸ್ಥ ಮಾನವನ ಜನರೆದುರು ನಟನೆ ಮಾಡಿ ಅದೇ ಮಾವನ ಮಗನಿಲ್ಲದ ಸಮಯದಲ್ಲಿ, ಅಂದರೆ ಗಂಡನಿಲ್ಲದ ಸಮಯದಲ್ಲಿ ಮಾವನೊಂದಿಗೆ ಮೈ ಮರೆತು ಮಾವನಿಂದಲೇ ಸುಖ ಪಡುವ ಸತಿ ಸೂಳೆರಷ್ಟಿಲ್ಲ ಈ ನಿನ್ನ ಗರತಿಯರ ಸಾಲಿನಲ್ಲಿ.
ಗಂಡನೇ ದೇವರನ್ನು ಜನರೆದುರು ಪೂಜಿಸಿ ಅದೇ ಗಂಡನನ್ನು ಮನೆಯಲ್ಲಿ ಮಲಗಿಸಿ ಮಧ್ಯರಾತ್ರಿ ಸದ್ದಿಲ್ಲದೆ ಎದ್ದು ಹೋಗಿ ಮಿಂಡನಿಗೆ ಸೆರಗು ಹಾಸುವ ಬಂಡ ರಂಡೇರಷ್ಟಿಲ್ಲ ಈ ನಗರದಿಯರಲ್ಲಿ. ಅತ್ತೆಯಿಂದ ಹಾಲು ತರಿಸಿ, ಮಾವನಿಂದ ನೀರು ತರಿಸಿ, ಗಂಡನಿಂದ ಸಕ್ಕರೆ ತರಿಸಿ ಮಿಂಡನಿಗೆ ಪಾನಕ ಮಾಡಿ ಕುಡಿಸುವ ಬಂಡ ರಂಡೇರಷ್ಟಿಲ್ಲ ಈ ನಿನ್ನ ಅರಕು ಸಮಾಜದಲ್ಲಿ. ಸರೋಜ, ಅಂದು ರೊಚ್ಚಿಗೆದ್ದ ರಾವಣ ಸೀತೆಯನ್ನು ಹೊತ್ತೊಯ್ಯುವಾಗ ಎಲ್ಲಿ ಅರಗಿ ಕುಳಿತಿದ್ದರು ಈ ನಿನ್ನ ವೀರಗರತಿಯರು? ಅಂದು 1000 ಜನ ತುಂಬಿದ ಸಭೆಯಲ್ಲಿ ದುರ್ಯೋಧನ ದುಶ್ಯಾಸನ ತನ್ನ ಮನ ಬಂದಂತೆ ದ್ರೌಪದಿಯ ಸೀರೆ ಸೆಳೆಯುವಾಗ ಎಲ್ಲಿ ಅಡಗಿ ಕುಳಿತಿದ್ದರು ಈ ನಿನ್ನ ವೀರಗರತಿಯರು? ಸರೋಜ, ಮಾತಿಗೆ ಮಾತು ಬೆಳೆಸಿ ನನ್ನ ಪೆತ್ತ ನೆತ್ತಿಗೇರಿಸಬೇಡ. ಸುಮ್ಮನೆ ನನ್ನವಳಾಗಿ ಹಠ ಮಾಡದೆ ಸುಖ ನೀಡುವಾರೆ ಚಲುವೆ. ಬೇಡಿ, ದಯವಿಟ್ಟು ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ದಯವಿಟ್ಟು ನನ್ನನ್ನೇನು ಮಾಡಬೇಡಿ, ಬಿಟ್ಟು ಬಿಡಿ ನನ್ನನ್ನು. ಬಿಟ್ಟು ಬಿಡುತ್ತೇನೆ ಸರೋಜ, ಬಿಟ್ಟು ಬಿಡುತ್ತೇನೆ. ಬಟ್ ಒನ್ ಕಂಡೀಷನ್, ನಾ ಹೇಳಿದಂತೆ ನೀ ನಡೆದುಕೊಂಡರೆ ಮಾತ್ರ. ಹಾಗಾದ್ರೆ ನಾನೇನ್ ಮಾಡ್ಬೇಕು? ನೋಡು ಸರೋಜ, ನೋಡು, ಗತಿಸಿ ಹೋದ ಕಾಲ ಕೈ ಜಾರಿ ಒಡೆದ ಮುತ್ತು ಮತ್ತೆಂದಿಗೂ ಮರಳಿಬಾರದು. ಸಿಕ್ಕ ಅವಕಾಶ ಬಳಸಿಕೊಂಡವರೇ ಜಾಣ. ಸದಾ ವಜ್ರ ವೈಡೂರ್ಯದ ಆವರಣದಲ್ಲಿ ಕಂಗೊಳಿಸಬೇಕಾದ ಈ ನಿನ್ನ ಅಂದ ಇಂದು ಈ ಬಡತನದ ಬೇಗೆಯಲ್ಲಿ ಬಿದ್ದು ಬೆಂದು ಹೋಗುವುದಕ್ಕಿಂತ ಇಂದು ನೀ ನನ್ನವಳಾದರೆ ನಿನ್ನನ್ನು ನಿತ್ಯ ಬಂಗಾರದ ಆಭರಣದಲ್ಲಿ ಶೃಂಗಾರ ಮಾಡಿ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರೆಲ್ಲರೂ ನಾಚುವಂತೆ ನಿನ್ನನ್ನು ಶೃಂಗಾರ ಮಾಡಿ ನನ್ನ ಅರಮನೆಯ ಹಂಸ ತೋಲಿಕಾ ತಲ್ಪದ ತೂಗುಯ್ಯಾಲೆ ಮೇಲೆ ನಿನ್ನನ್ನು ತೂಗಿ ನನ್ನ ಅರಮನೆಯ ಮುದ್ದಿನ ಮಡದಿಯನ್ನಾಗಿ ಮಾಡಿಕೊಳ್ಳಬಲ್ಲ ಸಾಹುಕಾರ. ಇವರು ಹೇಳುವ ಮಾತು ನಿಜವಿದೆ. ಬಡತನದಲ್ಲಿ ನೊಂದು ಬೆಂಡಾಗಿ ಹೋಗುವುದಕ್ಕಿಂತ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಯುವುದು ಎಷ್ಟೋ ವಾಸಿ. ನೋಡಿ, ನಿಮ್ಮನ್ನು ಮದುವೆಯಾಗಲು ನಾನು ಸದಾ ಸಿದ್ಧರಾಗಿ ನಿಂತಿದ್ದೇನೆ. ಆದ್ರೆ ನನ್ನ ಕೈ ಬಿಡುವುದಿಲ್ಲ ಅನ್ನೋ ಮಾತು ಸತ್ಯ ತಾನೇ? ಸತ್ಯ ಸರೋಜ, ಸತ್ಯ. ಉದಯಿಸುವ ಸೂರ್ಯನ ಮೇಲಾನೆ, ತಂಗಾಳಿಯಾಗಿ ಬೀಸುವ ಈ ತಂಪಾದ ಗಾಳಿಯ ಮೇಲಾನೆ, ಹರಿಯುವ ನದಿ ಮೇಲಾನೆ, ನನ್ನ ಮಾತು ದೇವರಾಣೆಗೂ ಸತ್ಯ. ಹಾಗಾದ್ರೆ ನೀವೇ ನನ್ನ ಬಾಳಿನ ಚಂದ್ರಮನಲ್ಲವೇ? ಹಾ ಸರೋಜ, ಈ ಸಂಜೆಯ ತಂಪಾದ ತಂಗಾಳಿಯಲ್ಲಿ ಈ ಚಂದಿರನ ಅಂದದ ಅರಗಿಣಿಯಾಗಿ ನನ್ನೊಂದಿಗೆ ಹಾಡಿ ಕುಣಿಯಬಾರದೆ ನನ್ನ ಚೆಲುವೆ? ಆಯ್ತು ರಾಜ, ನಿಮ್ಮಿಷ್ಟದಂತೆ ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನೀನೇ ನೀನೇ ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರಾಗಿ ನನ್ನ ಜಗನೀಗಿ ಎಂದಿಗೂ ನೀ ನಂಗೆ ಈ
ರಾಣಿ ನನ್ನ ಜಗ ನೀನೆ ಎಂದಿಗೂ ಎಂದಿಗೂ ನೀ ನಂಗೆ ಸರೋಜ, ನಾನಿನ್ನು ಹೋಗಿ ಬರುತ್ತೇನೆ. ಆದರೆ ಒಂದು ಮಾತು ನೆನಪಿರಲಿ, ನಮ್ಮಿಬ್ಬರ ಈ ಪ್ರೇಮದ ಗುಟ್ಟು ನಮ್ಮಿಬ್ಬರಲ್ಲೇ ಗುಟ್ಟಾಗಿರಲಿ. ಸರೋಜ, ಏನು ನೀ ಮಾಡ್ತಿರುವ ಹೇಸಿ ಕೆಲಸ? ನನ್ನ ಮೇಲೆ ಇಷ್ಟೊಂದು ಕೋಪ? ನಾನೇನ್ ಮಾಡಿದ್ದೀನಿ ಅಂತ ತಪ್ಪನ್ನು? ಮುಚ್ಚು ಬಾಯ್. ಕೈಯಾಳಿಯಾಗಿ ಮತ್ತೊಬ್ಬನ ತೋಳದಕ್ಕೆ ನಪ್ಪಿಕೊಂಡಿರುವ ಸೂಳೆ ನೀನು. ಮಾವ, ಮಾತಿನ ಮೇಲೆ ಸ್ವಲ್ಪ ಮಿತಿ ಇರ್ಲಿ. ಮರ್ಯಾದಿಂದ ಹೇಳ್ತಾ ಇದ್ದೇನೆ, ನಾನು ಸೂಳೆ ಅಲ್ಲ. ಏ ಹಾದರದವಳೆ, ಆ ನಂಜೆ ಗೌಡನ ಜೊತೆ ಚಕ್ಕೆಂದ ಓಡ್ತಿರುವುದನ್ನು ನನ್ನ ಕಣ್ಣಾರೆ ಕಂಡಿದ್ದೇನೆ. ನೋಡಿ ಮಾವ, ನನ್ನ ಮೇಲೆ ಇಲ್ಲ ಸಲ್ಲದ ಅಪವಾದವನ್ನು ಹೊರತಿ ದೊಡ್ಡ ಅಪಾಯಕ್ಕೆ ಗುರಿಯಾಗಬೇಡಿ. ನೀವು ನಿಮ್ಮ ಹೆತ್ತ ತಾಯಿ ಮೇಲೆ ಹಾನಿ ಮಾಡಿ ಹೇಳ್ತೀನಿ, ನಾನಂತವಳಲ್ಲ ಅಂತ. ಯಾರೇನೆ ನಿನ್ನನಿಗೆ ಉಂಡೆ ತಿನ್ನಿಸುವ ಸೂಳೆನೆ? ನನ್ನ ಹೆತ್ತವರ ಮೇಲೆ ಆಣೆ ಮಾಡಿದರೆ ನಿನ್ನ ಕುತ್ತಿಗೆ ಕೊಂಡು. ಅಣ್ಣ, ಕೈ ಬಿಡೋಳನ್ನು. ಏನಾಗಿದೆ ನಿನಗೆ? ಹುಚ್ಚು ಹಿಡಿದಿದೆ ನನಗೆ. ಬನ್ರಿ, ನೀವು ಬರ್ದೇ ಹೋಗಿದ್ರೆ ನನ್ನ ಶೀಲವನ್ನೇ ಹಾಳು ಮಾಡ್ತಿದ್ದ ನಿಮ್ಮಣ್ಣ. ಸರೋಜ, ಸರೋಜ, ಏನು ಹೇಳುತ್ತಿರುವೆ ನೀನು? ನೀವೇ ನಿಮ್ ಕಣ್ಣಾರೆ ಕಣ್ತುಂಬ ನೋಡ್ಲಿಲ್ವಾ ನಿಮ್ಮಣ್ಣ ಮಾಡಿದ ಘನಂಧಾರ ಕೆಲಸವನ್ನು? ಅಣ್ಣ, ನಿನ್ನ ಹೆಂಡತಿ ಸತ್ತ ಮೇಲೆ ನನ್ನ ಹೆಂಡತಿಯ ಮೇಲೆ ಕಾಮದ ಕಣ್ಣಿಟೆಯೋ ಅಂದೇ ಹರಿದು ಹೋಯ್ತು ನಮ್ಮಿಬ್ಬರ ಸಂಬಂಧ. ಮೊದಲು ಹೊರಟು ಹೋಗು ಇಲ್ಲಿಂದ. ಇಲ್ಲ ತಮ್ಮ, ಇಲ್ಲ. ಇಂಥ ಕೆಲಸಕ್ಕೆ ಕೈ ಹಾಕುವ ಕಟುಕ ನಾನಲ್ಲ ತಮ್ಮ, ನಾನಲ್ಲ. ಮಾಡುವ ಪ್ರಯತ್ನ ಮಾಡಿ ಏನು ಮಾಡೇ ಇಲ್ಲ ಅಂತ ಹೇಗೆ ಹೇಳ್ತಾ ಇದ್ದ ನೋಡು. ಇಲ್ಲ ತಾಯಿ, ಇಲ್ಲ. ಸುಳ್ಳು ಹೇಳಿ ನಮ್ಮಿಬ್ಬರು ಕಳ್ಳ ಬಳಿಯನ್ನು ಹರಿಯ ದುಯ್ಯಬೇಡ ತಾಯಿ. ನಿನಗೆ ಕೈ ಮುಗಿಯುತ್ತೇನೆ. ಧರ್ಮರಾಜ, ಹಿಂದೆ ಹರಿದು ಹೋಯಿತು ಈ ಅಣ್ಣ ತಮ್ಮಂದಿರ ಸಂಬಂಧ. ಸುಮ್ಮನೆ ಮನೆ ಬಿಟ್ಟು ಹೊರಟು ಹೋಗು. ಹೋಗುತ್ತೇನೆ ತಮ್ಮ, ಹೋಗುತ್ತೇನೆ. ಹೋಗುವಾಗ ನಿನಗೊಂದು ಮಾತನ್ನು ಹೇಳಿ ಹೋಗುತ್ತೇನೆ, ನೆನಪಿನಲ್ಲಿ ಇಟ್ಟುಕೋ. ಇವಳು
ಮನೆ ಬೆಳಗಲು ಬಂದ ಜ್ಯೋತಿ ಅಲ್ಲಪ್ಪ, ಮೋಸಗಾರತಿ. ಮೋಸಗಾರ್ತಿನೋ? ನಾನೇನು ಮಾಡಿದ್ದೀನಿ ಅಂತ ಮೋಸವನ್ನು? ಕಾಲೇಜಿನಲ್ಲಿ ನಿಮ್ಮ ತಮ್ಮನನ್ನು ಪ್ರೀತಿಸಿ ಮದುವೆಯಾಗಿ ಬರುವಾಗ 10 ಎಕರೆ ಜಮೀನು ಕೂಡ ತೆಗೆದುಕೊಂಡು ಬಂದಿದ್ದೇನೆ. ಹಾಗಾದ್ರೆ ಮೋಸಗಾರ್ತಿ ನಾನಾ? ಮೋಸಗಾರ್ತಿ ನಾನಲ್ವೋ? ನಾನಲ್ಲ. ಏ, ಬೆಂಕಿ ಹಚ್ಚೋ ನಿನ್ನ 10 ಎಕರೆ ಜಮೀನಿಗೆ. ತಮ್ಮ, ಇವಳೇನು ಮಾಡ್ತಾಳೆ ಗೊತ್ತಾ? ಆ ನಂಜೆ ಗೌಡನ ಜೊತೆ ಚಕ್ಕಂದ ಓಡಿಸುತ್ತಾಳೆ ಈ ನಿನ್ನ ಹೆಂಡತಿ. ಏ ಧರ್ಮರಾಜ, ಇಲ್ಲ ಸಲ್ಲದ ಆರೋಪವನ್ನು ನನ್ನ ಹೆಂಡತಿಯ ಮೇಲೆ ಮಾಡಬೇಡ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಏಯ್, ಮುಚ್ಚೋ ಬಾಯಿ ಮತಿಹೀನ! ನೀನು ಮಾಡಿದ ಹೇಸಿ ಕೃತ್ಯವನ್ನು ಮುಚ್ಚಿಕೊಳ್ಳೋದಕ್ಕೋಸ್ಕರ ಏನು ಅರಿಯದ ನಂಜೇಗೌಡನ ಮೇಲೆ ಹೊರಿಸ್ತಾ ಇದೆಯಲ್ಲ? ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ. ಆದರೂ ಹೆಣ್ಣೆ, ನಮ್ಮ ತಮ್ಮ ನಮ್ಮಿಬ್ಬರ ಕಳ್ಳು ಬಳ್ಳಿಯನ್ನು ಹರಿದು ಹಾಕಲಿರು. ನಿನ್ನ ತಪ್ಪನ್ನು ಮುಚ್ಚಿಡುವ ಇಡುತ್ತಿದ್ದೀಯಾ? ಏನಿದು ಚಿಕ್ಕಪ್ಪ, ಮನೆಯಲ್ಲಿ ಕದನ? ನನ್ನ ತಂದೆ ಮನೆ ಬಿಟ್ಟು ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗಾದರೂ ಹೋಗಲೇಬೇಕು. ಯಾಕೆ ಚಿಕ್ಕಪ್ಪ, ನನ್ನ ತಂದೆ ಏನು ಮಾಡಿದ್ದಾರೆ? ನಿನ್ನ ಚಿಕ್ಕಮ್ಮನ ಜೊತೆ ಸರಸವಾಡುತ್ತಿದ್ದಾನೆ ಈ ನಿನ್ನ ತಂದೆ. ಅಪ್ಪ, ಚಿಕ್ಕಪ್ಪ ಹೇಳುವ ಮಾತು ಸತ್ಯವೇ? ಕಂದ, ಇಲ್ಲವಪ್ಪ. ನೀನು ನನ್ನ ಮೇಲೆ ಇಲ್ಲದ ಆರೋಪ ಹೊರಿಸಿ ನಮ್ಮಿಬ್ಬರ ಕಳ್ಳು ಬಳ್ಳಿಯನ್ನು ಹರಿಯುತ್ತಿದ್ದಾಳೆ ಈ ದಿನ ಚಿಕ್ಕಮ್ಮ. ಮತ್ತೇನು ಮುಖ ನೋಡ್ತಾ ಇದೀಯಾ? ಹೊರಟು ಹೋಗು, ಹೊರಟು ಹೋಗು. ನಡೆ ಕಂದ, ಎಲ್ಲಿಗಾದ್ರೂ ಹೋಗೋಣ. ನಿಲ್ಲಿಸ್ರು ನಿಮ್ಮ ಕಪಟ ನಾಟಕವನ್ನು. ಮೊದಲು ಮನೆಯಿಂದ ಹೊರಟು ಹೋಗಿ. ಹೋಗುತ್ತೇವೆ ಚಿಕ್ಕಪ್ಪ, ಹೋಗುತ್ತೇವೆ. ನನಗೆ ತುಂಬಾ ಹಸಿವಾಗಿದೆ. ಹೋಗುವ ಮುನ್ನ ಸ್ವಲ್ಪ ಅನ್ನವಿದ್ದರೆ ಕೊಡು ಚಿಕ್ಕಮ್ಮ, ತಿಂದು ಹೋಗುತ್ತೇವೆ. ಹೊಟ್ಟೆ ಹಸಿದ್ರೆ ಮಣ್ಣು ತಿಂದು ಸಾಯಿ. ಅದು ಇಲ್ಲ ಅಂದ್ರೆ ನನ್ನ ಮನೆ ಮೂಲೆಯಲ್ಲಿ ನಾಯಿ ತಿಂದು ಬಿಟ್ಟ ಅನ್ನ ಉಳಿದಿದೆ, ಅದನ್ನು ತಿಂದು ಹೊರಟೋಗೋಣ ನನ್ನ ಮನೆಯಿಂದ. ಚಿಕ್ಕಮ್ಮ, ನನ್ನ ತಾಯಿ ಇದ್ದಿದ್ದರೆ ನಮಗಿಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ತಾಯಿ ಬರ್ತಿರ್ಲಿಲ್ಲ. ನನ್ನ ತಾಯಿಯನ್ನು ನೋಡಿದರೆ ಸ್ಮಶಾನದಲ್ಲಿ ಮಲಗಿದ್ದಾಳೆ. ನನ್ನ ತಂದೆಯನ್ನು ನೋಡಿದರೆ ಬೀದಿಯಲ್ಲಿ ನಿಂತು ಭಿಕ್ಷೆ ಬೇಡುವಂತಾಯಿತು ನಮ್ಮ ಪರಿಸ್ಥಿತಿ. ನಡೆ ಕಂದ, ತುತ್ತು ಕೋಳಿಗೂ ಗತಿ ಇಲ್ಲದಂತಾಯ್ತು ನಮ್ಮ ಜೀವನ. ನಡೆಯಪ್ಪ, ಎಲ್ಲಿಯಾದ್ರೂ ಹೋಗೋಣ. ಸಾಕು, ನಿಲ್ಲಿಸ್ರು ನಿಮ್ಮಿಬ್ಬರ ಕಪಟ ನಾಟಕವನ್ನು. ಮೊದಲು ಮನೆ ಬಿಟ್ಟು ಹೊರಟೆ ಹೋಗಿ. ಹೋಗುತ್ತೇವೆ ತಮ್ಮ, ಹೋಗುತ್ತೇವೆ. ನೀವಿಬ್ಬರು ಸಂತೋಷದಿಂದ ಜೀವನ ಸಾಗಿಸಿ. ನಡೆಯಪ್ಪ, ಹೋಗೋಣ. ಅಂಡ ತಮ್ಮರ ಪ್ರೀತಿ ಮುಳುಗುತ್ತಿದೆ ಮಧ್ಯ ಸಾಗರ. ಓ ದೇವ, ಇದು ನಿನಗೆ ನ್ಯಾಯವೇ? ದೈವ ಬರೆದ ವಿಧಿ ಬರಹ ಎಂದಿಗೂ ತಪ್ಪಲ್ಲ. ವಿಧಿ ಆಟ ಬಲ್ಲವರಾರು, ವಿಧಿ ಆಟ ಬಲ್ಲವರಾರು, ವಿಧಿ ಆಟ ಬಲ್ಲವರಾರು, ವಿಧಿ ಆಟ ಬಲ್ಲವರಾರು. ದೈವ ಬರೆದ ವಿಧಿ ಬರಹ ಎಂದಿಗೂ ತಪ್ಪಲ್ಲ. ವಿಧಿ ಆಟ ಬಲ್ಲವರಾರು, ವಿಧಿ ಆಟ ಸರೋಜ, ಯಾಕೋ ನನ್ನ ಮನಸ್ಸು ಸರಿಯಿಲ್ಲ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರುತ್ತೇನೆ. ರೀ ರೀ, ಹೋಗೋದಕ್ಕಿಂತ ಮುಂಚೆ ನನ್ನ ಕೈ ಹಿಡಿದು ಒಂದು ಚುಂಬನ ನೀಡಿ ಒಂದು ಹಾಡನ್ನಾದ್ರೂ ಹಾಡಿ ಹೋಗ್ಬಾರ್ದಾ ನೀವು? ಆಯ್ತು. ರೀ, ನಿಮ್ಮ ಮನಸ್ಸು ಸರಿ ಇಲ್ಲದಿದ್ರೆ ಏನಾಯ್ತು? ಆ ಮನಸ್ಸನ್ನು ಹೇಗೆ ಸರಿಪಡಿಸ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಬನ್ರಿ ನೀವು.
ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ ಈ ಭೂಮಿ ನೀನಾದರೆ ಆರವಿಯು ನಾನಾಗುವೆ ಹೃದಯ ಗೀತೆ ಪ್ರೇಮ ಕವಿತೆ ಹೃದಯ ಗೀತೆ ಪ್ರೇಮ ಕವಿತೆ ಹಾಡೋಣ ಹಂಸಗೀತೆ ಹಾಡೋಣ ಹಂಸಗೀತೆ ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ ಮೇಘವಲ್ಲಿ ಗಂಧ ಚೆಲ್ಲಿ ಹಾಡಿನಲ್ಲಿ ರಂಗು ಚೆಲ್ಲಿ ಮೇಘವಲ್ಲಿ ಗಂಧ ಚೆಲ್ಲಿ ಹಾಡಿನಲ್ಲಿ ರಂಗು ಚೆಲ್ಲಿ ಚೈತ್ರದ ಕೋಗಿಲೆ ಕುಣಿವಾನವಿಲೆ ಚೈತ್ರದ ಕೋಗಿಲೆ ಕುಣಿವಾನವಿಲೆ ಹಾಡೋಣ ಹಂಸಗೀತೆ ಹಾಡೋಣ ಹಂಸಗೀತೆ ಬನ್ರಿ ನಿಮಗೋಸ್ಕರ ಬಿಸಿ ಬಿಸಿಯಾದ ಅಡಿಗೆ ಮಾಡಿ ಹಾಕ್ತೀನಿ ಊಟ ಮಾಡಿವ್ರಂತೆ